ನಮಸ್ತೆ. ಒಂಜಿ ಕೊಂತಿ ಮೀನು, ಉದ್ದದ ಕೊಂತಿ ಮೀನು. ಒಂದು ಆ್ಯಕ್ಚುಲಿ ತೋರ ಉಂಡು, ನಿಕಲೆಗೆ ವೀಡಿಯೋ ಸಪೂರ ತೋಚುಂಡು. ಐತ ಕೊಕ್ಕುತ್ತಲೆ ಜೂಜಿ ಉದ್ದ ಉಂಡು. ಒಂದೇನಿತ್ತೆ ಕಟ್ ಮಲ್ಪೇರು ಬೊಕ್ಕ ಕ್ಲೀನ್ ಮಲ್ಪುನೇನು ತೋಚವೆ. ಐತ ಸೈಡ್ ಡಿಪ್ಪುನ ಕೊಕ್ಕರ್ ಮೀನು. ಅವು ಒಂಜಿ ಫ್ರೈಕ್ಗೆ ತೊನ್ನಿ, ಒಂಜಿ ಒಂಜಿ ಮೀನು ಅವಗೆ ತೊನ್ನಿ. ಇನ್ನು ಯಾನು ಕೊಂತಿ ಮೀನ್ದ ಫ್ರೈ ತೋಚವೆ ಬೊಕ್ಕ ಅವೆಂತುಲೆ ಎಂಚ ಕಟ್ ಮಲ್ಪೇರು ಬಂದು ಹೇಗೆ ಕಟ್ ಮಾಡ್ತಾರೆ ಅಂತ ನೋಡಿ. ಇದು ತುಂಬ ಟೇಸ್ಟಿ ಮೀನು, ಹಾಗೆಯೇ ಸ್ಮೂತ್ ಆಗಿರ್ತದೆ, ನಂಜಿ ಎಲ್ಲ ಇರೋದಿಲ್ಲ ಈ ಮೀನಲ್ಲಿ. ಆಮೇಲೆ ಇದು ಅಂಜಲ್ ಟೈಪಲ್ಲೇ ತುಂಬ ಟೇಸ್ಟಿಯಾಗಿ ಇರ್ತದೆ. ದೊಡ್ಡದು ಸಿಗಬೇಕು, ತುಂಬ ದೊಡ್ಡದಾಗಿರುವ ಅಗಲವಾಗಿರುವ ಮೀನು ಸಿಕ್ಕಿದರೆ ಅಂಜಲ್ ಟೈಪಲ್ಲಿ ಪೀಸ್ ಮಾಡಿ ಫ್ರೈ ಮಾಡ್ಬೋದು. ಇದೇ ಟೈಪಲ್ಲಿ ನಾನು ಹೇಳಿದ ಮಸಾಲದ ರೀತಿಯಲ್ಲೇ ಇದನ್ನು ಫ್ರೈ ಕೂಡ ಮಾಡಬಹುದು. ಮಲ್ಲದಿಕ್ ಕೊಡು ಕೊಂತಿ ಲಾಯ್ಕ್ ಹಾಪುಂಡು ಫ್ರೈಕ್. ರಸಾಲ ಹಾಪುಂಡು, ಗ್ರೇವಿ ಕೂಡ ಆಗ್ತದೆ, ಆದರೆ ಫ್ರೈ ತುಂಬ ಒಳ್ಳೆಯದಾಗ್ತದೆ. ತುಂಬ ಏನು ಹೇಳ್ತಾರೆ, ಯಾವುದೇ ಸ್ಮೆಲ್ ಕೂಡ ಇಲ್ಲ ಇದು ಮೀನಲ್ಲಿ. ಅಷ್ಟು ಪಾತ್ರೆ ಕೂಡ ಸ್ಮೆಲ್ ಇರೋದಿಲ್ಲ, ಅಷ್ಟು ಒಳ್ಳೆಯದಾಗ್ತದೆ. ಇನ್ನೊಂದು ಪೊರಲ್ದಂತಿನ ಮೀನು ಬಂದು ಪನೋಲಿ, ಭಾರಿ ಶೋಕ ಹಾಪುಂಡು. ಆಯ್ತಾ ಬರೀ ಟಿಪ್ಪುನಾಲ ಒಂದು ಕೊಕ್ಕರ್ ಮೀನು, ಅವಲಂಚನೆ ಭಾರಿ ರುಚಿತ ಮೀನು. ಕೊಕ್ಕರ್ ಮೀನ್ದ ಪುಳಿ ಮುಂಚಿ ತೋಚದೆ, ಲಾಕ್ಡೌನ್ ಡೇ ತೋಚದೆ ಅವೇನು ತೂನ್ಲೆ. ನಿಕಲೆಗೆ ಓ ರೆಸಿಪಿ ಪೋಡು ವಿನು ಶೆಟ್ಟಿಸ್ ಕಿಚನ್ ಫಿಶ್ ಫ್ರೈ ರೆಸಿಪಿ ಪಾಡಿ ಕೂಡಲೇ ಬರ್ಪುಂಡು, ಫಿಶ್ ಕರಿ ರೆಸಿಪಿ ಪಾಡಿ ಕೂಡಲೇ ಬರ್ಪುಂಡು. ನಿಕಲು ತೂಲೆ ದುಂಬೆ ಅನ್ ಪಾಡ್ದಿನ ರೆಸಿಪಿ ಮತ ತೂಲೆ. ಫಿಶ್ದ ಮಸ್ತುಂಡು, ಚಿಕನ್ದ ಫಿಶ್ದ ಮತ ಮಸ್ತುಂಡು. ಓ ರೆಸಿಪಿ ಪೋಡ್ ಅವೇನು ಸರ್ಚ್ ಕೊರ್ಲೆ ವಿನು ಶೆಟ್ಟಿಸ್ ಕಿಚನ್ ಫಿಶ್ ಕರಿ ಪನಿ ಕೂಡಲೇ ಫಿಶ್ ಕರಿ ರೆಸಿಪಿ ಬರ್ಪುಂಡು. ಬೋಂಜಿಲ್ ಬೋಡಣ್ಣ ಬೋಂಜಿಲ್ದ ಪುದರ್ ಪಾಡ್ಲಿ ಸಿಲ್ವರ್ ಫಿಶ್ ಬಂಗಡೆ ಅಂಜ ಪಾಂಡ ನಿಗಲೆ ಸರ್ಚ್ ಕೊರಿ ಕೊಡ್ಲಿ ಸಿಕ್ಕೊಂಡು. ಓಕೆ, ಐತೆ ಫಿಶ್ ಕ್ಲೀನ್ ಹಾಪುಂಡು ಬೊಕ್ಕ ಏನು ಫಿಶನ್ನು ಕೊನೋದು ವಾಶ್ ಮಲ್ಪೆ. ಆಯ್ತಾ ಬೊಕ್ಕ ಫ್ರೈ ಮಲ್ಪುನ ತೋಚಾಗ ಹೀಗೇನೆ ಪೀಸ್ ಎಲ್ಲ ಮಾಡ್ತಾರೆ. ನಿಮಗೆ ಯಾವ ರೆಸಿಪಿ ಬೇಕೋ ಆ ರೆಸಿಪಿಯನ್ನು ಸರ್ಚ್ ಕೊಡಿ, ನನ್ನ ಚಾನಲಲ್ಲಿ ಸಿಗುತ್ತೆ. ಈಗ ಕಟ್ ಮಾಡಿ ಆದ ಮೇಲೆ ನಾನು ಕ್ಲೀನ್ ಮಾಡಿ ಫ್ರೈ ಮಾಡೋದನ್ನು ತೋರಿಸ್ತೇನೆ. ಜಾಸ್ತಿ ಹೊತ್ತು ನನಗೆ ಕಟ್ ಮಾಡೋದು ತೋರಿಸ್ಲಿಕ್ಕೆ ಆಗೋದಿಲ್ಲ, ಯಾಕಂದರೆ ವಿಡಿಯೋ ತುಂಬ ಲಾಂಗ್ ಆಗುತ್ತೆ. ನೋಡುವ ಈಗ ಫ್ರೈ ಹೇಗೆ ಮಾಡು. ಕೊಂತಿ ಮೀನ್ದ ಫ್ರೈ ರೆಡಿ ಆತಡು. ಈ ಥರ ಡೋಣಸ್ ಮಲ್ಪ ಎಂಕುಲು ಅರ್ಜುನ್ ಗುರಜೆ ಹಾಯ್ ಪಲ್ಲೆ ಕೈಟ ಇಂಕಲ್ಲ ಏನು ಎಕ್ಸಾಮು ಅದೇ ಏತು ಸೊನ್ನೆ ಮಾರ್ಕ ಉಂಟು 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 ಅಂತ ಇದೆಯಲ್ಲ ನೋಡಿ. ಫಿಶ್ ಫ್ರೈ ರೆಡಿ ಉಂಟು. ಮಸಾಲ ಫ್ರೈ ಮಾಡೋದನ್ನು ನೋಡುವ ಈಗ. ಮಸಾಲ ಫ್ರೈ ಮಲ್ಕೊಳ ತೂಕ ಸಿಂಪಲ್ ಇನ್ಗ್ರೀಡಿಯಂಟ್ಸ್, ಕ್ವಿಕ್ ರೆಸಿಪಿ, ಟೇಸ್ಟಿ ರೆಸಿಪಿ. ಇದಕ್ಕಿಂತ ಮುಂಚೆ ಕೂಡ ನಾನು ಇದೇ ಟೈಪಲ್ಲಿ ಬೇರೆ ಬೇರೆ ಟೈಪಲ್ಲಿ ಫ್ರೈ ಕೂಡ ಮಾಡಿದ್ದೇನೆ. 10 ಬ್ಯಾಡಗಿ ಮೆಣಸು, ಖಾರದ ಮೆಣಸು ಕೂಡ 10 ಹಾಕ್ತಾ ಇದ್ದೇನೆ. ಇಲ್ಲಿ ನಾವು ಮೀನಿನ ಕ್ವಾಂಟಿಟಿಯನ್ನು ನೋಡಿ ಮೆಣಸನ್ನು ಹಾಕ್ತಾ ಇದ್ದೇನೆ. ಇಲ್ಲಿ ಈಗ ಸಾಧಾರಣ 1/4 kg ಮೀನು ಸಿಕ್ಕಿದೆ ಕ್ಲೀನ್ ಮಾಡಿದ ಮೇಲೆ. 10 ಖಾರದ ಮೆಣಸು, 10 ಬ್ಯಾಡಗಿ ಚಿಲ್ಲಿಸನ್ನು ಹಾಕಿದ್ದೇನೆ. ಇನ್ನೂ ಕೂಡ ಸ್ಪೈಸಿ ಬೇಕಂದರೆ ನೀವು ಪೆಪ್ಪರ್ ಕಾರ್ನ್ಸನ್ನು ಕೂಡ ಸೇರಿಸ್ಬೋದು. ಇಲ್ಲಿ ನಾನು ಇವತ್ತು ಪೆಪ್ಪರ್ ಕಾರ್ನ್ಸ್ ಹಾಕಲಿಲ್ಲ, ಇದೊಂದು ಡಿಫ್ರೆಂಟ್ ಟೈಪ್ ಅಲ್ಲಿ ನಾನು ಫ್ರೈಯನ್ನು ಮಾಡಿದ್ದೇನೆ. ನೀವು ಬೇಕಾದರೆ ಪೆಪ್ಪರ್ ಕಾರ್ನ್ಸನ್ನು ಹಾಕ್ಕೊಳ್ಬೋದು. ಸಿಂಪಲ್ ಇನ್ಗ್ರೀಡಿಯಂಟ್ಸಲ್ಲಿ ಟೇಸ್ಟಿ ರೆಸಿಪಿ. ಸ್ವಲ್ಪ ಕೊಕೊನಟ್ ಆಯಿಲ್ ಕೂಡ ನಾನು ಇಲ್ಲಿ ಹಾಕ್ತಾ ಇದ್ದೇನೆ. ಕೊಕೊನಟ್ ಆಯಿಲ್ ಬೇಕಾದರೆ ಹಾಕ್ಬೋದು, ಇಲ್ಲಾದರೆ ಆಪ್ಷನಲ್, ಯಾವ ಎಣ್ಣೆಯನ್ನು ಕೂಡ ಯೂಸ್ ಮಾಡ್ಬೋದು. ಖಾರದ ಎಣ್ಣೆ ಬೋಡಣ್ಣ ಪಾಡ್ಲೆ ಇಜ್ಜಿಣ ಮಲ್ಲೆಜ್ಜಿ ಖಾರದ ಮುಂಚಿಲ ಈ ಮುಂಚಿಲಗೆ ತೊಂದೆ ಅನ್ನು ಪೆಪ್ಪರ್ ಕಾರ್ನ್ಸ್ ಬೋಡಣ್ಣ ಪಾಡೋನಿ. ಫ್ರೈ ಮಾಡಬೇಕು ಈಗ. ಸ್ವಲ್ಪ ಫ್ರೈ ಮಾಡಿದರೆ ಸಾಕು, ಇಲ್ಲಿ ಜಾಸ್ತಿ ಬೇಡ ಫ್ರೈ ಮಾಡೋದು. ಗ್ಯಾಸನ್ನು ಸ್ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಸಣ್ಣ ಬರ್ನರಲ್ಲಿ ಮಾಡಿದರೆ ಒಳ್ಳೆಯದು ಫ್ರೈ. ಕಿನ್ನೆ ಬರ್ನರ್ಡೆ ಫ್ರೈ ಮಲ್ಪ್ಲೆ, ಸ್ಲೋ ಆದ ಫ್ರೈ ಮಲ್ಪ್ಲೆ. ಯಾನು ಫೆನುಗ್ರಿಕ್ ಸೀಡ್ಸ್, ಮೆಂತೆ ಒಂಜಿ 1/4 tsp ಪಾಡು. ಪನ್ನ ಒಂಜಿ 10 ಬಿತ್ತುಪ್ಪಾಯ್ಟ ಆತೆ ದೇಪನ ಮೀನು ತೂದಿಯಾನು ಸಾಮಾನು ಪಾಡ್ಲು. 10 ಕಾಳು ಮೆಂತೆ, 1 tsp ಜೀರಿಗೆ, 1 ಮುಷ್ಟಿ ಕೊತ್ತಂಬರಿ ಬೀಜ. ಒಂಜಿ 10 ಬಿತ್ತು ಮೆತ್ತೆ ಪಾಡಿಯೇ, 1 tsp ಜೀರಿಗೆ ಪಾಡಿಯೇ, ಬೊಕ್ಕ 1 ಫುಲ್ಲು ಕೈಟ್, 1 ಕೈಯಾನು ಮುಷ್ಟಿ, 1 ಮುಷ್ಟಿ ಕೊತ್ತಂಬರಿ ಪಾಡಿಯ, 1/2 tsp ಓಮ ಕೂಡ ಹಾಕಿದ್ದೇನೆ ನಾನು. 1/2 tsp ಓಮ ಬೆಳ್ಳುಳ್ಳಿ, 4-5 ಎಸಳು, 4-5 ಬಡ್ಸ್ ಗಾರ್ಲಿಕ್,
ಇಷ್ಟೇ ಇಂಗ್ರೀಡಿಯನ್ಸು, ಸಿಂಪಲ್ ಇಂಗ್ರೀಡಿಯನ್ಸು, ಟೇಸ್ಟಿ ಫಿಶ್ ಫ್ರೈ. ಆಮೇಲೆ ನಾನು ಇಲ್ಲಿ ಸ್ವಲ್ಪ ಕರಿ ಲೀವ್ಸನ್ನು ಕೂಡ ಹಾಕ್ತೇನೆ, ಸ್ವಲ್ಪ ಒಂದೆ ಕರಿ ಲೀವ್ಸಿಯ. ತುಂಬ ಒಳ್ಳೆಯ ಒಂದು ಫ್ಲೇವರನ್ನು ಕೊಡುತ್ತೆ ಇದು, ತುಂಬ ಒಳ್ಳೆಯ ಒಂದು ಟೇಸ್ಟ್ ಹಾಗೂ ಅರೋಮವನ್ನು ಕೊಡುತ್ತೆ ಇದು ಫಿಶ್ ಫ್ರೈ. ನೋಡಿ ಬೇಕಾದರೆ ಟರ್ಮರಿಕ್ ಮಸ್ಟ್ 1 teaspoon ಟರ್ಮರಿಕನ್ನು ಹಾಕಿದ್ದೇನೆ. ಫಿಶ್ಗೆ ಕೂಡ ಸಾಲ್ಟ್ ಟರ್ಮರಿಕಲ್ಲಿ ಮ್ಯಾರಿನೇಟನ್ನು ಮಾಡ್ಬೋದು. ಒಂದು ಸಣ್ಣ ಲಿಂಬೆ ಗಾತ್ರದ ಹುಳಿ, ಒಂದು ವೇಳೆ ಹುಳಿ ಆಗದಿದ್ದರೆ ಲೆಮನ್ ಸ್ಕ್ವೀಸ್ ಮಾಡಿ ಕೂಡ ಹಾಕ್ಬೋದು. ಈಗ ನಾವು ಎಲ್ಲ ಮಸಾಲವನ್ನು ಗ್ರೈಂಡ್ ಮಾಡಬೇಕು, ಕೂಲ್ ಆದಮೇಲೆ ಗ್ರೈಂಡ್ ಮಾಡಬೇಕು. ಮಾತ ಮಸಾಲ ಎಲ್ಲ ಚಪ್ಪೆ ಆಯ್ಬೇಕ ನಮ್ಮ ಗ್ರೈಂಡ್ ಮಲ್ಪುಗ ಫೈನ್ಲಿ ಪೇಸ್ಟ್ ಆಗಬೇಕು. ಹೋಮ್ಮೇಡ್ ಮಸಾಲ ಮಾಡುವುದೇ ತುಂಬ ಟೇಸ್ಟ್ ಆಗಿರುತ್ತೆ. ಡಿಫ್ರೆನ್ಸ್ ಒಂದೊಂದು ಸರ್ತಿ ನಮಗೆ ಡಿಫ್ರೆಂಟ್ ಆಗಿ ಬೇಕಾದರೆ ರೆಡಿಮೇಡ್ ಮಸಾಲ ಕೂಡ ಹಾಕ್ಬೋದು. ನಾನು ರೆಡಿಮೇಡ್ ಮಸಾಲದಲ್ಲಿ ಕೂಡ ಆಲ್ರೆಡಿ ಮಾಡಿ ತೋರಿಸಿದ್ದೇನೆ, ಹೋಮ್ಮೇಡ್ ಮಸಾಲದಲ್ಲಿ ಜಾಸ್ತಿ ಮಾಡಿ ತೋರಿಸಿದ್ದೇನೆ ಫಿಶ್ ಫ್ರೈ. ಎಲ್ಲ ಮಸಾಲವನ್ನು ಹಾಕಿ ಈಗ ಜಸ್ಟ್ 1 ಅಥವಾ 2 ಸುತ್ತು ನಾನು ತಿರುಗಿಸ್ತೇನೆ. ಆಮೇಲೆ ನಾನು ನೀರನ್ನು ಹಾಕಿ ರುಬ್ತೇನೆ. ಮಸಾಲನ ಮಾತ ಪಾಡ್ದು 1-2 ಸುತ್ತು ತಿರುಗಾಗ ಬೊಕ್ಕ ನಮ್ಮ ನೀರು ಪಾಡ್ಗ. ಸಣ್ಣ ಮಿಕ್ಸಿ ಜಾರಲ್ಲೇ ನಾನು ಈಗ ಮಸಾಲವನ್ನು ರುಬ್ತಾ ಇದ್ದೇನೆ. ಸ್ವಲ್ಪ ಮಸಾಲ, ಉಳಿದ ಮಸಾಲವನ್ನು ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಬೋದು. ಎಷ್ಟು ಬೇಕು ಅಷ್ಟೇ ಮಸಾಲವನ್ನು ಯೂಸ್ ಮಾಡ್ಕೊಳ್ಳಿ. ಹಾಗೇನೆ ಈಗ ನಾವು 1 ಅಥವಾ 2 ಸುತ್ತು ರುಬ್ಬಿಕೊಳ್ಳುವ. 1-2 ಸುತ್ತು ಪೌಡರ್ ಆದ ಮೇಲೆ ಈಗ ನಾನು ನೀರನ್ನು ಹಾಕಿ ರುಬ್ಬಿಕೊಳ್ತೇನೆ. ಇಲ್ಲಿ ನಮಗೆ ಸಾಲ್ಟ್ ಕೂಡ ಹಾಕಲಿಕ್ಕೆ ಉಂಟು, ಸಾಲ್ಟನ್ನು ನಾನು ಮತ್ತೆ ಹಾಕ್ತೇನೆ, ನೀವು ಈಗ ಕೂಡ ಹಾಕಿಕೊಳ್ಬೋದು. ಸ್ವಲ್ಪ ನೀರು ಬೇಕಾಗ್ತದೆ, ದಪ್ಪವಾಗಿರಬೇಕು ಪೇಸ್ಟ್. ಕಡೆಗ ಸಣ್ಣ ಕಡೆಯಲ್ಲಿ ಉಪ್ಪುಲ ಪಾಡ್ರೆ ಉಂಡು ಮಸಾಲ ದಪ್ಪ ಇಪ್ಪೋಡು ಇಜಿಡ ನಮಕ್ ಫಿಶ್ ಫ್ರೈಡ್ ಬುರ್ದು ಬರ್ಕೊಂಡವು. ಈಗ ಉಪ್ಪು ಕೂಡ ಹಾಕಿದ್ದೇನೆ, ಕಲ್ಲುಪ್ಪನ್ನು ನಾನು ಹಾಕಿದ್ದೇನೆ. ಪೇಸ್ಟ್ ರೆಡಿಯಾಗಿದೆ, ನೀರು ಕೂಡ ಜಾಸ್ತಿ ಬೇಡ, ತಿಕ್ಕಾಗಿರಬೇಕು ಪೇಸ್ಟ್. ಪೇಸ್ಟ್ ದಪ್ಪ ಇಪ್ಪೋಡು, ನೀರು ಪಾಡೋಚಿ ಜಾಸ್ತಿ. ಆಫ್ಟರ್ ಕ್ಲೀನಿಂಗ್, ಕ್ಲೀನಿಂಗ್ ಆದ ಮೇಲೆ ಫಿಶ್ 1/2 kg ಮಾತ್ರ ಸಿಕ್ಕಿದೆ ನನಗೆ. ಎಷ್ಟು ಮಸಾಲ ಬೇಕೋ ಅಷ್ಟನ್ನೇ ಹಾಕಿಕೊಳ್ಳಿ. ಉಳಿದ ಮಸಾಲವನ್ನು ಒಂದು ಡಬ್ಬದಲ್ಲಿ ಹಾಕಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಡ್ಬೋದು. ಹಾಗೆಯೇ ಈಗ ನಾನು ಬೇಕಾದಷ್ಟೇ ಮಸಾಲವನ್ನು ಹಾಕಿಕೊಳ್ತೇನೆ, ಸ್ವಲ್ಪ ಜಾಸ್ತಿ ಇರಲಿ ಮಸಾಲ. ಇದೊಂಥರ ಡಿಫ್ರೆಂಟ್ ಆಗಿ ಅಕ್ಕಿ ಹಿಟ್ಟು ಅಥವಾ ಕಾರ್ನ್ಫ್ಲೋರ್ ಏನೂ ಹಾಕದೆ ಮಾಡಿರುವಂತಹ ಮಸಾಲ. ಇಲ್ಲಿ ನಾವು ಕ್ರಿಸ್ಪಿಯಾಗಿ ಮಸಾಲ ಕೂಡ ನಮಗೆ ತಿನ್ನಲಿಕ್ಕೆ ಸಿಗುತ್ತೆ ಫ್ರೈ ಆದ ಮೇಲೆ. ಅದಕ್ಕೋಸ್ಕರ ನಾನು ಈ ಥರ ಮಾಡಿದ್ದೇನೆ. ಇದನ್ನು ನಾನು 10 ನಿಮಿಷ ಮಾತ್ರ ಮುಚ್ಚಿಡ್ತೇನೆ. 10 ಮಿನಿಟ್ ಇಪ್ಪಡ ಅಂಜೇನೆ ಹತ್ತು ನಿಮಿಷ ಆಗಿದೆ, 10 ಮಿನಿಟ್ ಆತಂಡು. 1 ಕಡಾಯಿಯಲ್ಲಿ 1/2 cup ತೆಂಗಿನೆಣ್ಣೆಯನ್ನು ಹಾಕಿದೆ ನಾನು. ಕಬ್ಬಿಣದ ಕಡಾಯಿಯಲ್ಲಿ ಕಾವಲಿಯಲ್ಲಿ ಮಾಡಿದರೆ ಒಳ್ಳೆಯದು. ತುಂಬ ಬಿಸಿ ಆಗಬೇಕು ಎಣ್ಣೆ, ಸ್ಲೋ ಫ್ಲೇಮಲ್ಲಿ ಫ್ರೈ ಮಾಡಬೇಕು. ಕೂಡ ಮಲ್ಕೊಂಡು ಏನಕ್ಕೆ ಫ್ರೈ ಮಲ್ಕೊಂಡು ಬಾಬು ಒಂದು ಬಾಬು ಒಂದು ಅಣ್ಣದು ಬೇರೆಗೂ ಪಪ್ಪ ಪಪ್ಪ ತಿನ್ನಿ ಬೇರೆಗೋಡು ನೋಡಿ ಬೋಲ ಬಾಬು ಇದು ಫ್ರೆಂಡ್.
ಎಷ್ಟು ಫಿಶ್ ಹಾಕ್ತದೆ ಅಷ್ಟೇ ತವದಲ್ಲಿ ಹಾಕಿ ಮತ್ತು ಮಸಾಲವನ್ನು ಸ್ವಲ್ಪ ಚೆನ್ನಾಗಿ ಕೋಟ್ ಮಾಡಿ. ಈ ಮಸಾಲ ನಮಗೆ ಎಣ್ಣೆಯಲ್ಲಿ ಫ್ರೈ ಆದದ್ದು ತಿನ್ನಲಿಕ್ಕೆ ಒಳ್ಳೆಯದಾಗುತ್ತೆ. ಒರಿದಿನ ಮಸಾಲ ನಿಂಚ ತಾಗೋಡು ಫಿಶ್ಗೆ ಮತ್ತು ದಪ್ಪ ಮಲ್ಪೋಡು. ಕೊಂತಿ ಮೀನ್ದ ಫ್ರೈ ರೆಡಿ ಆತಡ್. ಏತು ಶೋಕದ ಫ್ರೈ ತುಲೆ ಇಲ್ಲ ಬಾಬುಲ ಪಣೊಂದುಲ್ಲೆ ಇಪ್ಪುಂಜ ರಜೆ ಕೊರ್ದು ಬಾರಿ ಬಂಗಾಡ್. ಸರಿ ನಮ್ಮ ವಿಡಿಯೋ ಉಂಟು ಬೋಲ ಕೊಂತಿ ಮೀನ್ದ ಫ್ರೈ ರೆಡಿ ಆತಡ್. ಇತರ ಡೋಣಸ್ ಮಲ್ಪ ಎಂಕುಲು ಅರ್ಜುನ್ ಗುರಜೆ ಹಾಯ್ ಪಲ್ಲೆ ಕೈಟ ಇಂಕಲೇ ನೀ ಎಕ್ಸಾಮ್ ಅದೇ ಏತು ಸೊನ್ನೆ ಮಾರ್ಕ ಉಂಟು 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 ಅಂಚನೆ ದೀಲ ಉಂಟು ಎಕ್ಸ್ಪರ್ಟ್ಸ್ ಫೀಲ್ಡ್ ಉಂಟು.